ಮನೆ ಮುಂದೆ ಮರ ಇರಬೇಕು, ಊರ್ ಮುಂದೆ ವನ ಇರಬೇಕು. ಕಾಡಿದ್ರೆ ಮಳೆ, ಮಳೆ ಬಂದ್ರೆ ಬೆಳೆ, ಇಲ್ದ್ರೆ ರೈತನ ಗೂಳೆ. ಕರ್ಮವು ಹೆಚ್ಚಿತು ಕಡೆಮಾದಲ್ಲಿಲ್ಲದೆ ಧರ್ಮವ ಬಿಡಬೇಡಿರಣ್ಣ. ನಿಮ್ಮ ಮರ್ಮವ ತಿಳಿದಂತ ವಾರಸುದಾರರು ಬತ್ತಾರೆ ನಿರ್ಮಲವಿರಬೇಕಣ್ಣ. ಗೋವತ್ಯ ಪಾಪಾದಿ ಜಗವಲ್ಲ ಕೆಡತಿಯೋದು, ಸತ್ಯಶಾಂತಿ ಧರ್ಮ ಉಳಿಯುವುದಣ್ಣ. ನಿತ್ಯ ನಿತ್ಯ ಕೋಟಿ ಗೋವುಗಳು ಅಥವಾಗಿ ಪಾಪವು ಹೆಚ್ಚಿತು ಕೇಳಣ್ಣ. ಎಚ್ಚವು ಹೆಣ್ಗಳು ಎಚ್ಚರ ಮನದಲ್ಲಿ ನೆಚ್ಚಬೇಡಿರಣ್ಣ. ಇಂಥ ಬಚ್ಚಲ ಗುಣಕ್ಕಾಗಿ ಪಥಗೆಟ್ಟು ಹೋಗಬೇಡಿ ಮೆಚ್ಚಿರಿ ಅಭಿಮಾನವಣ್ಣ. ಮೀರಿದ ಚೋರರು ಊರೂರು ತಿರುಗುತ್ತಾ ದಾರಿಯ ಕಾಯುವರಣ್ಣ. ಕಂಡ ಮನೆಗಳ ನುಗ್ಗಿ ಪುಂಡಾಟ ಮಾಡ್ಯಾರೋ ಮುಂದಿನ್ನೂ ಎಚ್ಚರ ಕೇಳಣ್ಣ. ಬರಿಮೋಡ ತಿರುಗಿತು ಬರಗಾಲ ಬಂದಿತು ಮಲೆನಾಡ ನಿರ್ಮೂಲವಣ್ಣ. ಬಂಜಾರ ಭೂಮಿಲಿ ಗಿಡ ಮರ ಬೆಳೆಸಿದ್ರು ಮಳೆ ಸುರಿಯುವುದಣ್ಣ. ಆಕಾಶ ಅದಿರಿತು ನಕ್ಷತ್ರ ಉದುರಿತು ಭೂಮಾತೆ ನಡಿಗೆಗಳು ಕೇಳಣ್ಣ. ಈ ಕಾಲಿಜ್ಞಾನದ ಮಾತು ಸುಳ್ಳೆಂದು ತಿಳಿಬೇಡಿ ಲಾಲಿಸಿ ನೀವೇ ಕೇಳಿರಣ್ಣಂತ. ಅದ್ಭುತವಾದ ನುಡಿಮುತ್ತುಗಳು. ಅದಕ್ಕೆ ಇವತ್ತು ಕಲಿಯುಗದಲ್ಲಿ ಏನೈತೆ, ಇಷ್ಟು ಕಲ್ತ್ರು ಕಲಿಯೋದೈತೆ. ಅದಕ್ಕೆ ಹೇಳಿದ್ರೆ ಸುಳ್ಳು ಹೇಳೋರಿಗೆ ಸಂಪತ್ತು ಜಾಸ್ತಿ, ಕಳತನ ಮಾಡೋರಿಗೆ ದೌಲತ್ ಜಾಸ್ತಿ, ಒಳ್ಳೆ ಕೆಲಸ ಮಾಡೋರಿಗೆ ಆಪತ್ತು ಜಾಸ್ತಿ. ಅದಕ್ಕೆ ಸುಳ್ಳರಿಗೆ ಸಂಪತ್ತು, ಕಳ್ಳರಿಗೆ ದೌಲತ್ತು, ಒಳ್ಳೆ ಕೆಲಸಕ್ಕೆ ಆಪತ್ತು, ಕೆಟ್ಟೊತ್ತು ಕಲಿಯುಗ ಇವತ್ತು. ಪುಂಡರಿಗೆ ಸನ್ಮಾನ, ಎಷ್ಟೊಂದು ಬಿಗುಮಾನ, ಜಾರುಣಿಯ ಹೆಣ್ಣಿಗೆ ಬಲುಮಾನ. ಅರೆಬುದ್ಧಿ ಅಧಿಕಾರಿ ಎದೆಯುಬ್ಬಿ ಬರುತ್ತಾನ, ಎಂಡಾವ ಕೊಡ್ಕುಡ್ದು ಬೀಳುತ್ತಾನ. ಉಂಡವರ ಮನೆಯಲ್ಲಿ ಬಂಡತನದ ಹುಡುಗಾಟ, ಚೆಲುವಾದ ಎಣ್ಣಿದ್ರ ಮಂಗ್ನಾಟ. ಕತ್ತೆಗೆ ಲಿಂಗಾದ ಮುದ್ರೆಯನ್ನು ಒತ್ತಬೇಡ, ನೀಚಾರ ಸಂಗಾವ ಮಾಡಬೇಡ. ಮಾನೆಲ್ಲ ಹೋದಾಗ ಹುಡುಗುಡಿ ಕಳ್ಬೇಡ, ತಿಮ್ಮಣ್ಣನ ಹಾಡನ್ನ ಮರಿಬೇಡ. ಹಣ್ಣು ಇಲ್ಲದ ತೋಟವೇತಕ್ಕೆ, ಕಣ್ಣು ಇಲ್ಲದ ನೋಟವೇತಕ್ಕೆ, ಉಪ್ಪು ಇಲ್ಲದ ಊಟವೇತಕ್ಕೆ, ಗೆದ್ದಲ್ಲದ ಆಟವೇಕೆ ಹೇಳಿದ್ದಾರೆ. ಬೀಳು ಬಿಟ್ಟ ನೆಲ ನೋಡದಿರು, ಬಿತ್ತಿ ನೋಡದ ಹೊಲಕ್ಕೆ ಇಳಿದಿರು, ಕಳೆದು ಹೋದ ಕಾಲ ಮತ್ತೆ ಬರಳಿದ್ರು. ಹೇಳಿದಾನೆ ಕರುಣಾಳು ಶಿವನು ಕಲ್ಲಾದನೇಕೆ, ಮನದಲ್ಲಿ ಪೂಜಿಪನಿಗೆ ಮನೆ ಬೇರೆ ಬೇಕೆ. ಹಾರುವನು ಹುಟ್ಟುವಾಗ ಜನಿವಾರವಿತ್ತೆ, ಶಿವಭಕ್ತ ಹುಟ್ಟಿದಾಗ ಶಿವದಾರವಿತ್ತೆ. ಇರುವನೊಬ್ಬ ದೈವನಿಗೆ ನೂರಾರು ಹೆಸರಿಟ್ಟು, ತಾನೆಚ್ಚು ನಾನೆಚ್ಚು ಎನ್ನುತ್ತ ಬಬ್ಬಿಟ್ಟುಂದು. ಜಾತಿ ಜಾತಿಗೆ ಬಡದಾಟ, ದೇವ್ರೊಬ್ಬನೇ. ಸತ್ಯ. ಆಮೇಲೆ ಅದನ್ನ ಪಂಗಡಗಳು ಮಾಡಿದ್ದಾರೆ. ತಿನ್ನೋಣರಿಗೆ ಏನ್ ಮಾಡಿದ್ರೆ, ಕುರಿ ಕೋಳಿ ಕುಯ್ಯರ ದುರ್ಗಮ್ಮ, ಮಾರ ಚಿಕ್ಕಮ್ಮ, ಕೆಂಚರಾಯ, ಭೂತರಾಯ ಅಂತ ಇಟ್ರೆ, ಶಿವಭಕ್ತರಿಗೆಲ್ಲ ಗೌರಂಗ ಸ್ವಾಮಿ, ರಂಗಸ್ವಾಮಿ, ಮೂಡ್ಲಿಗಿರಿ ತಿಮ್ಮಪ್ಪ, ರಾಘವೇಂದ್ರ ಸ್ವಾಮಿ, ವೆಂಕಟರಾಮ ಸ್ವಾಮಿ ಅಂತ ಈ ತರ ಹೆಸರಿಟ್ಟುಬಿಟ್ಟು ನಮ್ಮನ್ನು ಒಬ್ರಿಗೊಬ್ರು ಜಂಡಾಟ. ಅದಕ್ಕೆ ತಿಳಿದವನು ಇಲ್ಲಿ ಸಲ್ಲದವನು ಎಲ್ಲೆಲ್ಲೂ ಸಲ್ಲನ ಸರ್ವಜ್ಞ ಅಂತಂದ. ಯಾಕಂದ್ರೆ ಇವು ಸರ್ವಜ್ಞ ಮೂರ್ತಿ ಹೇಳಿದ್ರೆ, ಅಜ್ಞಾನಿಗಳ ಕೂಡಿ ಅತಿ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡಿ ಜಗಳ ಸರ್ವಜ್ಞ. ಅರಸನ ಓಲಗಕ್ಕಿಂತ ತಿರಿದಿಬ್ಬುವ ಜೋಳಿ ಸರ್ವಜ್ಞ. ಪರಸತಿಯರನ್ನು ನೋಡಿ ನಲಿದಾಡುವುದಕ್ಕಿಂತ ಪರಮನಿನ ವೈರಾಗ್ಯ ಸರ್ವಜ್ಞ ಅಂತ ಹೇಳಿದ್ದಾರೆ. ತಿಳ್ಕೊಂಡ್ರೆ ಏನು ಇಲ್ಲ ಜಗಳ. ಅದಕ್ಕೆ ಹೇಳ್ತಾನೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ.